पेरूर अनिल कुमार शेट्टी पंपनाये मंत्री कोटा श्रीनिवास पूजारी रेग फेसबुक वोर्चांदिन शब्द गलसद कुच्चन मल्तिद बरिद पाड़ना इरुद्ध कोटा पोलिस स्टेशन केस पाड़ेर तनिके दुंबरिदंड दक्षिण कन्नड जिला जवाबदारी मंत्री कोटा श्रीनिवास पूजारी फेसबुक बर्चांदी शब्दोलिन गलसद कुच्चने मल्तद बरेद पाड़ना जवन नमित कोटा पोलिस स्टेशन केस पाड़ेर पेरूरद अनिल कुमार शेट्टी आरोपी आदुले बिल्लवा ईडिग ओत्तु पंगोडुलिन पोंचोलिगु बोर्चांतिदंते साल सवलत्त ओदगयरे 5 कोटी रूपायलिन बजेटेड देत्तदियरे केंदु मंत्री कोटा श्रीनिवास पूजारी एंचिप मुख्यमंत्री इरिगु पिन्नाय तोंदिरु पिन्नाय तोन्ना आ चित्रपट गलसोंदु राजकीय रीतिडु अनिल कुमार शेट्टी बोर्चांदिन शब्द गलसदु फेसबुक पाड़ते इबगेट्टु बारी एवर तोचिदु बैतिंदु अवु गोत्तादु आरोपी बरेदु पाड़न माजादे फेसबुक अकौंट ऐरदान हेक मलतर ससारद जवाब कोते कोटा पोलिस स्टेशन केस पाड़ तनिखे दुमरद मान्य सचिव कोटा श्रीनिवास पूजारी बैठे फेसबुक तारीख इपत् सवि इपत् अनिल कुमार शेट्टी पेरूर अवाच्य शब्द निंदने फेसबुक ना नम संघटने वत उग्रवा प्रतिभा उग्रवा विरोधिते यह बे ना आदित्यवार बेगे ना वो कोटा बस स्टैंड प्रतिभा सभ्य सह इकी मत ना साइबर क्राइम स्टेशन सत ना महित को ना कंप्लेंट आगे वो महित सह ना कोटा पोलिस स्टेशन कंप्लेंट सह को अदर नावेवे ना बे वो तीव्रवाद होराट ना इन मुझू सह आ व्यक्ति यहाँ वो जाति निंदने और अव्याच्य शब्द निंदन ना संपूर्ण खंडस्ते ना होराटव प्रबल कैगोलता कुड्लद कास्टेड श्री वेंकटरमण देवस्थान श्री सुधींद्र तीर्थ स्वामीजी गुरुपादुक मंटप कटदेर बुधर श्रीमद काशीमठ संस्थान मठाधीशर श्री सयमीद्र तीर्थ स्वामीजी गुरुपादुक मंटप उदीपन मल्तेर स्वामीजी सर्ति उंजतिंगलु वेंकटरमण देवस्थान इतद आलेकोडु बेते बेते कार्यक्रम अट्टणे आतंड कुड्लद कास्ट्रेट श्री वेंकटरमण देवस्थान पोसदाद कट्टदिन श्री सुधींद्र तीर्थ स्वामीजी गुरुपादक मंटपद उदीपन कार्यक्रम बुधवार नडेतर काशीमठ संस्थान मठाधीशर श्रीमद सय्यमींद तीर्थ स्वामीजी गुरुपादुक मंटप उदीपन मल्तिर मंटपड़ स्वामीजी श्रीमद सुधींद्र तीर्थ स्वामीजी गुरुपादुकिन प्रतिष्ठा मल्तिर गुरुवार श्रीमद सुधींद्र तीर्थ स्वामीजी ऐने वर्ष पुण्यतिथि कास्ट्रेट वेंकटरमण देवस्थान नडतोंदितिद काशीमठाधीशर श्रीमद सय्यमींद तीर्थ स्वामीजी पाल्दतोंदिर रात्रि विशेष स्वर्ण गरुडोत्सव संस्थान प्रधान वेदव्यासरिगे कनकाभिषेक गंगाभिषेक विष्णु अभिषेक नडपेरे उंडु वेदव्यासरिगे स्वर्ण गरुड वाहन सेवे अट्टने आतंडु स्वामीजी सर्ति ओंजि तिंगलु देवस्थान ओप्पुवेरे एपोर्तुडु वायस्तुति श्री नरसिंहास्तुति नमस्कार श्री वीर वेंकटेश देवरेन लक्ष प्रदक्षिण नमस्कार संस्थान देवरेन सन्निधानडु लक्ष तुलसी अर्चने चंडिका हवन गायत्री हवन वायुस्तुति हवन कार्यक्रम नडपुडु श्री वेंकटरमण देवस्थान मुक्तसरर सीएल शणे केपी प्रशांत राव रामचंद्र कामत पाल्दे तोंडेर कुड्ला महानगर पालिके केयुआईडीएफसी उलसिरी योजने नगर बिजे केएसआरटीसी तल्प आयुर्वेद आस्पत्रे कैतल नीरद पैप पाड़ित्तद अवु पुडद नीर नष्ट आवंदित्तडल अधिकारलु गुमन कोडुत्तिदर पालिके तुर्तु तेरिपाणल अधिकारलु गुमन कोरंदिन विरुद्ध अल्पद जनकुलु एवर तोजदर कुड्ला महानगर पालिके समस्या तुर्तु आवड़ायन बेलेद बगेट इंचा ओए नमूनेड दूर कोरंड अत्तंड बिन्नाय तोंड अकुलु पक्कल कुजर केंडला केनंदिनंचा मल्पेरु पन्पनेक साक्षाद इपुडायन पाइपुंडु नीर नष्ट आवंदुंडु आंडला अधिकारिलु गुमन कोरंदिन बगेट सार्वजनिकर एवरडुलेर कुड्ला महानगर पालिके
ಕೆಯುಐಡಿಎಫ್ಒ ಜಲಸಿರಿ ಯೋಜನೆಟ್ ನಗರದ ಬಿಜೈ ಕೆಎಸ್ಆರ್ಟಿಸಿ ದಲ್ಪ ಆಯುರ್ವೇದ ಆಸ್ಪತ್ರೆದ ಕೈತಲ್ ನೀರ್ದ ಪೈಪು ಪಾಡ್ದಿತ್ತದ ಅವು ಪುಡಾದ ನೀರು ನಷ್ಟ ಆವೊಂದುಂಡು. ಅಲ್ಪದ ಜನಕುಲು ಪಾಲಿಕೆ ಅಧಿಕಾರಿಲೆಗ್ ಊರ್ದ ಕಾರ್ಪೊರೇಟರ್ ಗಮನಗು ಕನತಂಡಲ ಪೈಪು ರಿಪೇರಿ ಮಲ್ತದಿಚ್ಚರು. ಮಂಗಳೂರಿಗೆ ವ್ಯಾಪಕವಾಗಿ ನೀರಿನ ಸರಬರಾಜು ಮಾಡುವುದಕ್ಕಾಗಿ ಜಲಸಿರಿ ಯೋಜನೆಯಲ್ಲಿ ಒಂದು ಜಾರಿಯಾಗಿದೆ. ಈ ಜಲಸಿರಿ ಯೋಜನೆಯಲ್ಲಿ ಈ ಜಲ ಲೀಕೇಜ್ ಆಗ್ತದೆ, ಅದನ್ನು ಸರಿಪಡಿಸುವ ಯೋಗ್ಯತೆ ಈ ಅಧಿಕಾರಿಗಳಿಗಾಗಲಿ, ಜಲಸಿರಿ ಅಧಿಕಾರಿಗಳಿಗಾಗಲಿ, ಅದರ ಕಾಂಟ್ರಾಕ್ಟ್ಗಾಗಿ ಇಲ್ಲ. ಇಲ್ಲಿ ಜಲಸಿರಿಯ ಅಧಿಕಾರಿಗಳು ಮತ್ತು ಕಾಂಟ್ರಾಕ್ಟ್ರವರ ಅಪವಿತ್ರ ಮೈತ್ರಿಯಿಂದಾಗಿ ನಮ್ಮ SDM ಆಯುರ್ವೇದಿಕ್ ಕಾಲೇಜ್ KSRTC ಪಕ್ಕದಲ್ಲಿ ನಿನ್ನೆ ಮಧ್ಯಾಹ್ನದಿಂದ ಅಲ್ಲಿ ನೀರು ಲೀಕೇಜ್ ಆಗ್ತದೆ. ಇಷ್ಟರವರೆಗೆ ಈಗ ಬೆಳಿಗ್ಗೆ 8 ಗಂಟೆ ತನಕ ಅದನ್ನು ಸರಿಪಡಿಸಲಿಲ್ಲ. ನೀರು ಹೋಗ್ತಾ ಇದೆ. ನಿನ್ನೆ ಸಂಜೆ ಆಗುವಾಗ ಒಂದು ರಬ್ಬರ್ ಟ್ಯೂಬ್ ತಂದು ಅದಕ್ಕೆ ಕಟ್ಟಿದ್ದಾರೆ. ಆದರೆ ಈ ಜಲಸಿರಿ ಹೇಳಿ ಹೆಸರಿಟ್ಟದ್ದು ಯಾಕೆ? ಈ ಜಲವನ್ನು ವೇಸ್ಟ್ ಮಾಡಲಿಕ್ಕೆ ಇಂಥ ಅಧಿಕಾರಿಗಳನ್ನು ಇಟ್ಟುಕೊಂಡ್ರೆ ಮಂಗಳೂರು ಉದ್ಧಾರ ಆಗಲಿಕ್ಕೆ ಇದೆಯಾ? ಇನ್ನೇನು, ಇಲ್ಲಿ ಬೇಸಿಗೆ ಕಾಲ ಬಂತು, ಇನ್ನು ನೀರಿಗೆ ಹಾಹಾಕಾರ ಶುರು ಆಗ್ತದೆ. ನೀರು ಮಾರ್ಗುಡೆ ಪರತು ಪೋವನ್ನುಂಡು. ನಡತೊಂದು ಪೋಪುನಕ್ಲೆಗೆ ಗಾಳಿ ತಕ್ಲೆಗೆ ಭಾರಿ ಸಮಸ್ಯೆ ಆತಂಡ್. ಪಾಲಿಕೆ ಅಧಿಕಾರಿಲು ತುರ್ತು ಗಮನ ಕೊರಡಾತಂಡ್. ರಡ್ಡು ಸರತ ಇರುವ ಡಿಸೆಂಬರ್ಡು ನಡೆದಿನ CS ಫೌಂಡೇಶನ್ದ ಪರೀಕ್ಷೆಡ್ ಆಳ್ವಾ ಸಂಸ್ಥೆದ ಜೋಕುಲು ದಾಖಲೆದ ಸ್ವಲ್ಪತ್ತ ರಡ್ಡು ಬಟ್ಟ 11% ಪಾಸ್ ಆತಿರಂದ್ ಬಿದ್ರದ ಆಳ್ವಾ ಶಿಕ್ಷಣ ಪ್ರತಿಷ್ಠಾನದ ಗುರುಕಾರ್ಯರ್ ಡಾಕ್ಟರ್ ಮೋಹನ ಆಳ್ವಿರ್ ಪಂತ್ಯರ್ ಆರ್ ಸುದ್ದಿ ಕುಟಡು ಮಾಹಿತಿ ಕುರಿಯರ್. ಬೆತ್ರದ ಆಳ್ವಾ ಶಿಕ್ಷಣ ಪ್ರತಿಷ್ಠಾನದ ಗುರುಕಾರ್ಯರ್ ಡಾಕ್ಟರ್ ಎಂಮೋಹನ್ ಆಳ್ವಿರ್ ಸುದ್ದಿ ಕೂಟೋಡು ಪಾತಿರ್ದ ರಡ್ಡು ಸಾರತ ಇರುವ ಡಿಸೆಂಬರ್ಡ್ ನಡತಿನ CS ಫೌಂಡೇಶನ್ದ ಪರೀಕ್ಷೆಡ್ ಆಳ್ವಾ ಸಂಸ್ಥೆದ ಜೋಕುಲು ದಾಖಲೆತ ಸೊನ್ಪತ್ರಡ್ಡು ಬಿಂದು 1% ಪಾಸ್ ಆತಿರ್ಪಂದು ಪಂಡೆರು. ಒಟ್ಟು 38 ಜೋಕುಲು CS ಫೌಂಡೇಶನ್ ಪರೀಕ್ಷೆಗೆ ಕುಲದಿತ್ತರು. ಅವೆಟ್ಟು 35 ಜನ ಪಾಸ್ ಆತಿರು. ರಡ್ಡನೆ ಬಿಕಾಮ್ದ ಲಭಿತೇಶ್ 100 ದೆಟ್ಟು 77 ದಾತು ಮಾರ್ಕ್ ದೆತ್ತದು ಕಾಲೇಜಿಗೆ ಸುರ್ತ ಸ್ಥಾನ. BBAದ ಪ್ರತೀಕ್ಷಾ ರಡ್ಡನೆ ಸ್ಥಾನ 71% ಮಾರ್ಕ್. ರಡ್ಡನೆ ಬಿಕಾಮ್ದ ಯಶೋಧಾ ಸಂಗನಾಲ್ 70% ದೊಟ್ಟುಗು 3ನೇ ಸ್ಥಾನಡು ಪಾಸ್ ಆತಿರ್ಪಂದು ಪಂಡೆರು. ಈ ವರ್ಷ 93 ವಿದ್ಯಾರ್ಥಿಗಳು ಅದರಲ್ಲಿ ಪರೀಕ್ಷೆ ಕೂತ್ಕೊಂಡಿದ್ದರು. ಇದರಲ್ಲಿ 35 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ 92.11% ದಾಖಲಾಗಿದೆ. ಇದು ಬಹಳ ದೊಡ್ಡ ದಾಖಲೆ. ಅವರೆಲ್ಲ ಹೆಸರುಗಳು ಕೆಲವರು, ದ್ವಿತೀಯ ಬಿಕಾಮ್ನ ಲಭಿತೇಶ್ ಎಂಬವ 288 ಮಾರ್ಕನ್ನು ಪಡೆದು ಬಹಳ ಒಂದು ನಮ್ಮ ಕಾಲೇಜಿನಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ಕದ್ರದ ಶ್ರೀ ಮಂಜುನಾಥೇಶ್ವರ ದೇವಸ್ಥಾನದ ವರ್ಷಾದಿ ಜಾತ್ರೆ ನಡೆತೊಂದಿತ್ತದ. ಗುದಾರ ರಾತ್ರೆ 7ನೇ ದೀಪೋತ್ಸವ ನಡೆತಂಡ. ಗುರುವಾರ ಮಧ್ಯಾಹ್ನ ದೇವೇರನ ದರ್ಶನ ಬಲಿಯಾದ ದೇವೇರು ತೇರಿಯರಿಯರ್ ರಾತ್ರೆ ಮಹಾರಥೋತ್ಸವ ನಡೆತೊಂದುಂಡು. ಕದ್ರದ ಶ್ರೀ ಮಂಜುನಾಥೇಶ್ವರ ದೇವಸ್ಥಾನಡು ವರ್ಷಾದಿ ಜಾತ್ರೆ ನಡೆತೊಂದಿತ್ತದ. ಬುಧಾರ 7ನೇ ದಿನತ ದೀಪೋತ್ಸವಗೂ ಅಟ್ಟಣೆ ಆದಿತ್ತಂಡ. ರಾತ್ರಿ ದೇವಿರಿಗೂ ಮಾಪೂಜೆ ಕರಿತದ. ಬಲಿ ಉಚ್ಚಯ ನಡಪಾಯರ್. ಭಕ್ತರು ಕ್ಷೇತ್ರಾಡಳಿತ ವ್ಯವಸ್ಥಾಪನಾ ಮಂಡಳಿ ಪದಾಧಿಕಾರಿಲು ಇತ್ತದ. ಶ್ರೀ ಮಂಜುನಾಥೇಶ್ವರನ ಬೊಕ್ಕ ಪರಿವಾರ ದೇವರ್ಕಳೇನ ಇಂಬು ನಟ್ಟುಂಡೆರು. ಗುರುವಾರ ಮಹಾರಥೋತ್ಸವಗೂ ಅಟ್ಟಣೆ ಆದಿತ್ತಂಡ. ಮಧ್ಯಾಹ್ನ ದೇವರಿಗೂ ಮಾಪೂಜೆ ಕರಿತದ. ದೇವರ್ನ ಬಲಿ ಪಿದಾಂಡ್ ತೇರ್ದ ಎದುರು ದರ್ಶನ ಬಲಿಯಾದ ದೇವರು ತೇರು ಏರಿಯರು. ಊರ ಪರ ಊರ ಪಾಕ ಜನ ಭಕ್ತರು ಪಾಲ್ದು ತೊಂಡೆರು. ರಾತ್ರಿ ಮಹಾರಥೋತ್ಸವ ನಡೆತೊಂದುಂಡು.
ಕೆಂಚಪ್ಪ ಕೋಣಾಜಡ್ ಪಂಪ್ವೆಲ್ ಬಸ್ಸಡ್ ಬರುಂದಿತ್ತಿನ ಜವಂತಿ ಉರ್ತಿಗ ಲೈಂಗಿಕ ಉಪದ್ರ ಕೊರ್ನ ಕಾಸರಗೋಡದ ಹುಸೇನ್ ಪಂಪನಾಯನ ಬಂಧನ ಮಲ್ತದಣಂದು ಕುಡ್ಲದ ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಪಂತೇರ ಆರು ಗುರುವಾರ ಕುಡ್ಲಡ ಸುದ್ದಿ ಕುಟುಡು ಪಾತಿರಿಯರ ಕುಡ್ಲದ ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಗುರುವಾರ ಕುಡ್ಲಡ ಸುದ್ದಿ ಕುಟುಡು ಪಾತಿರ್ದ ಇಂಚಿಪ್ಪ ಕೊಣಾಜಡ್ ಕುಡ್ಲದ ಪಂಪ್ವೆಲ್ ಖಾಸಗಿ ಸಿಟಿ ಬಸ್ಸಡ್ ಬರುಂದಿತ್ತಿನ ಜವಂತಿ ಉರ್ತಿಗ ಬಸ್ಸಡ್ ಲೈಂಗಿಕ ಉಪದ್ರ ಕೊರ್ನ ಆರೋಪಿ ಕಾಸರಗೋಡದ 41 ವರ್ಷ ಪ್ರಾಯದ ಹುಸೇನ್ ಪಂಪನಾಯನ ಬಂಧನ ಮಲ್ದಾನ್ ಪಂಡೇರ ಬಸ್ಸಡ್ ಉಪದ್ರ ಕೊರ್ನ ಬಗಿಟ್ ಜವಂತಿ ಇನ್ಸ್ಟಾಗ್ರಾಮ್ಡ್ ಪಾಡ್ದ ಅವು ಭಾರಿ ಸುದ್ದಿ ಆದಿತ್ತಡ ಇನ್ಸ್ಟಾಗ್ರಾಮ್ಡ್ ಜವಂತಿ ಸುದ್ದಿ ಪಾಡ್ನ ಆಧಾರಡು ಆರೋಪಿನ ಕುಡ್ಲದ ಪೊಲೀಸರು ಬಂಧನ ಮಲ್ದಿರ ಜವಂತಿ ಧೈರ್ಯಡು ಸಾಹಸ ಮಲ್ದಿನ ಬಗಿಟ್ ಕುಡ್ಲ ಪೊಲೀಸ್ ಕಮಿಷನರೇಟ್ ಮೆಚ್ಚುಗೆ ತಿರುಪಾವನಂದು ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಪಂಡೇರ ನಾನು 14ಗೆ ನಮ್ಮ ಮನೆಯಿಂದ ನಾನು ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೆ ಪಂಪ್ವೆಲ್ ಹಾಸ್ಪಿಟಲ್ಗೆ. ಸೊ ಹೋಗುವಾಗ ಹಸಿಗೋಳಿಂದ ನಾನು ಬಸ್ ಹತ್ತಿದ್ದೆ ಮಹೇಶ್ ಬಸ್, ಮತ್ತು ಕೆಸೆಗಡಿಯಲ್ಲಿ ಇವರು ಹತ್ತಿದ್ರು ಬಸ್ಸಲ್ಲಿ. ನನ್ನ ಹತ್ರ ಬಂದು ಕುತ್ಕೊಂಡು ಅನುಚಿತವಾಗಿ ಆ್ಯಕ್ಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಅವ್ರನ್ನ ಗದರಿಸಿದೆ, ವಾರ್ನ್ ಮಾಡಿದೆ, ಆದರೂ ಅದು ಮಾಡಲಿಲ್ಲ. ಪುನಃ ಇನ್ನೊಮ್ಮೆ ಗದರಿಸಿದೆ, ಆದಮೇಲೆ ಬೈದ ಮೇಲೆ ಅವರು ಸಾರಿ ಕೇಳಿ ಹೊರಗೆ ಬ್ಯಾಕ್ ಹೋದರು. ಮತ್ತು ನಾನು ಅವ್ರನ್ನ ನೋಡಲಿಲ್ಲ ಇಲ್ಲಿ ಹೋದ್ರು ಏನು ಮಾಡಿದ್ರು ಅಂತೇಳಿ. ಮತ್ತು ನೋಡುವಾಗ ಆದಮೇಲೆ 3 ಸ್ಟಾಪ್ ಕಳೆದ ನಂತರ ಇವರು ಬೇರೆ ಬಸ್ಸಿಂದ ಇಳಿದು ಅದೇ ಬಸ್ಸಿಗೆ ಬಂದು ಹತ್ತಿ ನನ್ನ ಹತ್ರನೇ ಬಂದು ಕುತ್ಕೊಂಡು ಪುನೊಮ್ಮೆ ಸ್ಟಾರ್ಟ್ ಮಾಡಿದ್ರು. ಹಾಗೆ ನಾವು ಅನ್ಟಚ್ ಬ್ರಿಗೇಡ್ ಸ್ಟಾರ್ಟ್ ಮಾಡಿದ್ವಿ. ನಾನು ಕಲಾಪಿಂದ ಸ್ಟಾರ್ಟ್ ಮಾಡಿದ್ದೆ ಲೈಕ್ ಅವರಿಗೆ ಬೈಲಿಕ್ಕೆ. ಯಾರೆಲ್ಲರೂ ನೋಡೋದಲ್ಲದೆ ನನ್ನನ್ನು ಯಾರೂ ರೆಸ್ಪಾಂಡ್ ಮಾಡಲಿಲ್ಲ, ರಿಯಾಕ್ಟ್ ಮಾಡಲಿಲ್ಲ. ಸೊ ದಟ್ ವಾಸ್ ಲೈಕ್ ಇಟ್ ವಾಸ್ ಸೋ ಹರ್ಟ್ಫುಲ್ ಫಾರ್ ಮೀ. ಆ್ಯಂಡ್ ಆಫ್ಟರ್ ದ್ಯಾಟ್ ನಾನು ಹೇಳಿದ ನಿಮ್ಮ ಫೋಟೋ ತೆಗೆದು ನಾನು ವೈರಲ್ ಮಾಡ್ತೇನೆ ಅಂತ. ಅದಕ್ಕೆ ಅವರು ಮಾಸ್ಕ್ ತೆಗೆದು ಫೋಟೋಕ್ಕೆ ಪೋಸ್ ಕೊಟ್ಟರು, ಮತ್ತು ಥ್ಯಾಂಕ್ಸ್ ಹೇಳಿ ಹೋದರು. ನಾನು ಸೀಟ್ ಚೇಂಜ್ ಮಾಡಿದೆ, ಮತ್ತು ನಾನು ಇಳಿದು ಹೋದೆ. ಅವರು ಇಲ್ಲಿ ತನಕ ಹೋದ್ರು ಅಂತ ನನಗೆ ಗೊತ್ತಿಲ್ಲ ಆದಮೇಲೆ. ಸೊ ದಿಸ್ ವಾಸ್ ಅ ಬ್ರೀಫ್ ಇನ್ಫಾರ್ಮೇಷನ್ ಅಬೌಟ್ ಇಟ್. ಯಾಕೆ ಮನಸ್ಸು ಬಂತು ಅಂತ ಹೇಳಿದ್ರೆ, ಇದು ನನ್ನ ಫಸ್ಟ್ ಟೈಮ್ ಅಲ್ಲ, ಇದು ನಂದು ಫಸ್ಟ್ ಟೈಮ್ ಅಲ್ಲ. ನಾನು ತುಂಬ ಸಲ ಇದು ಮಾಡಿದ್ದೇನೆ, ಲೈಕ್ ಇಂಥದ್ದು ಎಕ್ಸ್ಪೀರಿಯೆನ್ಸ್ ಆಗಿದೆ. ರಿಯಾಕ್ಟ್ ಕೂಡ ಮಾಡಿದ್ದೇನೆ. ಎಲ್ಲ ಟೈಮ್ ನಮಗೆ ರಿಯಾಕ್ಟ್ ಮಾಡಲಿಕ್ಕೆ ಆಗೋದಿಲ್ಲ. ನಾವು ಬೇಗ ಕಾಲೇಜ್ ಟೈಮ್ಗೆ ಟೈಮ್ ಆಗಿರ್ತದೆ, ಅಥವಾ ಯಾವುದಕ್ಕೆ ಕೆಲಸಕ್ಕೆ ಬ್ಯುಸಿ ಆಗಿರ್ತೇವೆ. ಸೊ ಎಲ್ಲ ಟೈಮ್ ರಿಯಾಕ್ಟ್ ಮಾಡಿದರೆ ಅಲ್ಲಿ ಟೈಮ್ ಹೋಗ್ತದೆ. ಅದಕ್ಕೆ ತುಂಬ ನಾನು ಮಾತ್ರ ಅಲ್ಲ ಇಂಥದ್ದು ಅನುಭವಿಸೋದು. ಆಲ್ಮೋಸ್ಟ್ ಎವ್ರಿ 99% ಆಫ್ ದಿ ವುಮೆನ್ಸ್ ಆ್ಯಂಡ್ ಲೇಡೀಸ್ ಆ್ಯಂಡ್ ಬಾಯ್ಸ್, ಸ್ಕೂಲ್ ಬಾಯ್ಸ್ ಆಲ್ಸೋ ವಿಲ್ ಎಫೆಕ್ಟೆಡ್ ಬೈ ದಸ್. ಸೊ ಅದಕ್ಕೋಸ್ಕರ ಅವ್ರ ಅಂಥದ್ದು ಅವೇರ್ನೆಸ್ ಬರಲಿಕ್ಕೆ, ಇದು ರಿಯಾಕ್ಟ್ ಮಾಡಲಿಕ್ಕೆ ಒಂದು ಅವ್ರಿಗೊಂದು ಇದು ಕೊಡಬೇಕು. ಸುಮ್ಮನೆ ಕೂತ್ಕೊಂಡ್ರೆ ಏನು ಕೂಡ ನಡೆಯುವುದಿಲ್ಲ. ಸೊ ನಾನು ಅದಂಥದ್ದು ಒಂದು ಐ ವಾಂಟೆಡ್ ಟು ಮೇಕ್ ಇಟ್ ಚೇಂಜಸ್. ಸೊ ಐ ವಾಂಟೆಡ್ ಟು ಬಿ ದಟ್ ಚೇಂಜ್. ಹೆಣ್ಮಗಳಿಂದ ಆಕೆ ಭಾಳ ಧೈರ್ಯ ಮಾಡಿ ಈ ಒಂದು ಕಂಪ್ಲೇಂಟನ್ನು ಕೊಟ್ಟು ತನಗಾಗಿರೋ ಒಂದು ನೋವನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡಿದ್ದು. ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಮಾಧ್ಯಮದಲ್ಲಿ ಕೂಡ ಈ ಒಂದು ಘಟನೆಗೆ ಭಾಳ ಆಕ್ರೋಶ ವ್ಯಕ್ತವಾಗಿತ್ತು. ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಗಳ ತಂಡ ತಮ್ಮ ನಿರಂತರ ಶ್ರಮದಿಂದ ಈ ಕೃತ್ಯದ ಆರೋಪಿಯನ್ನು ಅರೆಸ್ಟ್ ಮಾಡೋದರಲ್ಲಿ ಯಶಸ್ವಿಯಾಗಿದ್ದಾರೆ. ಸೊ ಮೊಟ್ಟ ಮೊದಲನೇದಾಗಿ ಈ ಥರ ತನಗಾದಂಥ ನೋವನ್ನು ವ್ಯಕ್ತಪಡಿಸಿ ಕಂಪ್ಲೇಂಟ್ ಕೊಡಲಿಕ್ಕೆ ಮುಂದೆ ಬಂದಂಥ ಯುವತಿಯನ್ನಿದ್ದಾರೆ, ಅವರಿಗೆ ನಾನು ಧನ್ಯವಾದಗಳು ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಅವರು ಕೈಗೊಂಡಿರೋ ಒಂದು ಕ್ರಮ ಸಾವಿರಾರು ಜನ ಹೆಣ್ಮಕ್ಕಳಿಗೆ, ಯುವತಿಯರಿಗೆ, ಮತ್ತು ಯಾರು ಪೀಡನೆಗೆ ಒಳಗಾಗಲಿಕ್ಕೆ ಸಾಧ್ಯತೆ ಇರುತ್ತೆ ಅಂಥವ್ರಿಗೆಲ್ಲ ಒಂದು ಶಕ್ತಿ ತುಂಬುವಂಥ ಕೆಲಸ ಮಾಡಿದೆ ಅಂತ ಖಂಡಿತ ನಾನು ಹೇಳಿ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಗಳ ತಂಡ ಯಾರು ನಿರಂತರವಾಗಿ, ಯಾಕಂದರೆ ಒಂದು ಚಿಕ್ಕ ಕೇಸ್ ಅನ್ನೋ ರೀತಿಯಲ್ಲೂ ಇದನ್ನು ನೋಡೋದಕ್ಕೆ ಅವಕಾಶ ಇತ್ತು, ಆದರೆ ಅಷ್ಟಾಗಿಯೂ ಕೂಡ ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಗಳ ತಂಡ ಭಾಳ ಶ್ರಮ ವಹಿಸಿ ಆರೋಪಿಯನ್ನು ಅರೆಸ್ಟ್ ಮಾಡಲಿಕ್ಕೆ ಶ್ರಮ ವಹಿಸಿದ್ದಾರೆ. ಅವ್ರಿಗೂ ಕೂಡ ನಾನು ಈ ತಂಡ ಏನಿತ್ತು ಆ ತಂಡಕ್ಕೆ 10,000 ರೂಪಾಯಿ ನಗದು ಬಹುಮಾನವನ್ನು ಘೋಷಣೆ ಮಾಡಿ. ಬೆಂಗಳೂರು ಕಲ್ವೇರನ ಮಲ್ಲ ಜಾಲವಂಜೇನ ಕೋಣನಕುಂಟೆಯ ಪೊಲೀಸರು ನಾಡಪತ್ತದೇರ. ವಾಮಾತ ಇಲ್ಲಲೆಗ್ ಬೀಗ ಪಾಡ್ದುಪ್ಪರ ರಾತ್ರಿ ಆ ಇಲ್ಲಲ್ದ ಬೀಗ ಪುಡತದ ದರೋಡೆ ಮಲ್ತೊಂದಿತ್ತಿನ ಆಜಿ ಜನ ಕಲ್ವೇರನ ಪೊಲೀಸರು ಪತ್ತದೇರ. ವಾ ಇಲ್ಲಗ ಬೀಗ ಪಾಡ್ದುಪ್ಪರ ಆ ಇಲ್ಲದ ಕ್ಲೇನೆ ಗುರ್ತು ಮಲ್ತೊಂದು ಕಂಡುನ ಚಾತುರ್ಪದ ಕಲ್ವೇರೇನು ಬೆಂಗಳೂರದ ಕೋಣನಕುಂಟೆ ಪೊಲೀಸರು ಬಂಧನ ಮಲ್ತದೇರ. ಬೀಗ ಪಾಡ್ದಿನ ಇಲ್ಲನ್ನೇ ದಿಟ್ಟಿ ದೀವೊಂದು ಬೀಗ ತರ್ತದ ದರೋಡೆ ಮಲ್ತೊಂದಿತ್ತೆರ.
ಪಗೆಲ್ ಇಲ್ಲಳೆಗ್ ಗುರ್ತು ಮಲ್ತೊಂದು ರಾತ್ರಿ ಇಲ್ಲಡೆಗ್ ಪೊಗುದು ಕಂಡೊಂದಿತ್ತರು. ಅಬ್ರಹಾಂ, ಧನುಷ್, ಕಾಂತರಾಜು, ಅನಂತರಾಜು, ಗಗನ್, ಕಾರ್ತಿಕ್ ಬಂಧನ ಆಯ್ನಕಲು. ಅಕ್ಲೆರ್ದು ಕೋಣನಕುಂಟೆ ಪೊಲೀಸರು ವರ್ಮನುತ್ತ 15 ಗ್ರಾಂ ಬಂಗಾರ್ ಪಡ್ಡೆ ಸ್ವಾಧೀನಗೂ ತೊಂದರು. ಇಂಚಿನ ಒಟ್ಟು ಆಜಿ ಕೇಸನ್ನು ಪೊಲೀಸರು ನಾರ್ದು ಪತ್ತದರು. ಭಾರತೀಯ ಸ್ಟೇಟ್ ಬ್ಯಾಂಕ್ ನೆಲೆಟ ಜನವರಿ 24 ಕುಡ್ಲ ಬೆಂದೂರು ವೆಲ್ಸ್ ಅಂಡ್ ಸೆಬಾಸ್ಟಿಯನ್ ಪ್ಲಾಟಿನಮ್ ಜುಬಿಲಿ ಹಾಲ್ಡ್ ಇಲ್ಲು ಬೊಕ್ಕ ಮೋಟರ್ ಗಾಡಿಲನ ಸಾಲದ ಉತ್ಸವತಿ ಒಂದಿರ. ತುರ್ತು ಸಾಲ ಕೊರ್ಪುನ ಸಂಸ್ಕರಣಾ ಪಣವು ಕಟ್ಟ್ಯರೆ ಇಜ್ಜಾನಿನ ಎಡ್ಡೆ ಬಡ್ಡಿ ಬಿಲ್ಲೆ ಒಂದು ಇಲ್ಲು ಬೊಕ್ಕ ಗಾಡಿಲನ ಸಾಲದ ಇಸೇಸತೆಡು ಉಂಡೊಂದು ಎಸ್ಬಿಐ ಆಡಳಿತ ಮಂಡಳಿ ತೆರಿಪಾದಂಡು. ಜನವರಿ 24 ಐತಾರ ಕುಡ್ಲದ ಬೆಂದೂರ್ ವೆಲ್ಡುಪುನ ಸೈಂಟ್ ಸೆಬಾಸ್ಟಿಯನ್ ಪ್ಲಾಟಿನಮ್ ಜುಬಿಲಿ ಹಾಲ್ಡ್ ಭಾರತೀಯ ಸ್ಟೇಟ್ ಬ್ಯಾಂಕ್ ನಲ್ಲಿಟ್ಟು ಇಲ್ಲು ಬೊಕ್ಕ ಮೋಟಾರ್ ಗಾಡಿಲೆನ ಸಾಲದ ಉತ್ಸವ ದೀವೊಂದುಡೆಂದು ಬ್ಯಾಂಕ್ದ ಆಡಳಿತ ಮಂಡಳಿ ಪ್ರಕಟಣೆ ತೆರಿಪಾದಂಡು. ಭಾರತೀಯ ಸ್ಟೇಟ್ ಬ್ಯಾಂಕ್ ವಿಶ್ವದ ಫಾರ್ಚೂನ್ 5 ದೆತ್ತ ಪಟ್ಟಿಡು ಉಪ್ಪುನ ಭಾರತದ ಒಂಜೆ ಒಂಜೆ ಬ್ಯಾಂಕ್ ಭಾರತೀಯ ಸ್ಟೇಟ್ ಬ್ಯಾಂಕ್ ಆದುಂಡು. ದೇಶದ ಇಲ್ಲು ಸಾಲದ ಒಟ್ಟು ಮಾರ್ಕೆಟ್ ಪಾಲಡು 131 ಪಾಲು ಈ ಬ್ಯಾಂಕ್ಗೂ ಉಂಡು. ಭಾರತೀಯ ಸ್ಟೇಟ್ ಬ್ಯಾಂಕ್ ಇಲ್ಲು ಸಾಲೊಳಗೆ ಸಂಸ್ಕರಣಾ ಕಟ್ಟುನ ಕಾಸಡು ನೂದಕ್ಕೆ ನೂದು ರಿಯಾಯಿತಿ ಕೊರೆದುಂಡು. ತುರ್ತು ಸಾಲ ಕೊರಪನ ಸಂಸ್ಕರಣಾ ಪಣವು ಕಟ್ಟಿಯರ ಇಜ್ಜೊಂದಿನ ಎಡ್ಡೆ ಬಡ್ಡಿ ಬೆಲೆ ಒಂದು ಇಲ್ಲು ಸಾಲದ ಇಸೇಸತಿಲು. ಇಲ್ಲಿಗೆ ಸಾಲನು ಮಾರ್ಕೆಟ್ ಭಾರಿ ಕಮ್ಮಿ ಬೆಲೆ ನೂದಿಟ್ಟು ಆಜಿ ಪಾಯಿಂಟ್ 7.0 ದಾತಿಟ್ಟು ಸ್ಟೇಟ್ ಬ್ಯಾಂಕ್ ಕೊರೆದುಂಡು. ಕಾರಳಿಗೆ ಸಾಲ 7.50 ಕಮ್ಮಿ ಬೆಲೆಟ್ಟು ಸಾಲದ ಅಕೇರಿದ ವಾಯ್ದೆ ಮುಟ್ಟಲ ಕೊರೆದುಂಡು. ಇಲ್ಲು ಬೊಕ್ಕ ಗಾಡಿಲಿನ ಸಾಲಗೂ ತಾತ್ಕಾಲಗೂ ಮಂಜೂರಾತಿಲ್ಲ ಕೊರೆದುಂಡು. ಯೋನೋ ಡಿಜಿಟಲ್ ಆ್ಯಪ್ಡು ಹೊಸ ಗಾಡಿಲಿನ ಸಾಲಗೂ ಅರ್ಜಿ ಕೊರ್ಪುನ ಮಾತಾ ಗಿರಾಕಿಳಿಗೆ ಸಂಸ್ಕರಣೆಗೆ ಕಾಸು ಕಟ್ಟಿರೆ ಇಚ್ಚೆ. ಈ ಉತ್ಸವನು ಎಸ್ಬಿ ಅಟ್ಟನೆ ಮಲ್ತದು ಪುದರ್ಪೋಯಿ ಬಿಲ್ಡರ್ ಬೊಕ್ಕ ಕಾರ್ ಡೀಲರಿನ ಒಂಜೆ ಮಾಡದ ಅಡಿಟ್ ಸೇರಾದು ಸಾರ್ವಜನಿಕರಿಗೆ ಇಲ್ಲ ಬೊಕ್ಕ ಕಾರ್ ದೆಪ್ಪುನ ಕನ ನಿಜ ಮಲ್ತದುಂಡು. ಬಿಲ್ಡರ್ಲು ಬೊಕ್ಕ ಕಾರ್ ಡೀಲರ್ಲ ಸಾಲದ ಪೊರ್ತುಡು ಗಿರಾಕಿಳಿಗೆ ಎಡ್ಡ ಡಿಸ್ಕೌಂಟ್ಲ ಕೊರ್ಪುಡು. ಸಾರ್ವಜನಿಕರು ಐತಾರ ನಡಪುನ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಇಲ್ಲು ಬೊಕ್ಕ ಗಾಡಿಲಿನ ಸಾಲದ ಉತ್ಸವಡು ಪಾಲ್ದೆತಂದು ಪ್ರಯೋಜನಾದಿತ್ತನೊಡೆಂದು ಬ್ಯಾಂಕ್ದ ಕುಡು ಕೇಳೊಂದಿರು. ತುಳುನಾಡದ ಸಾಂಸ್ಕೃತಿಕ ಲೋಕ ಭಾರಿ ರೈಸೊಂದಿತ್ತದ. ಕೊರೋನಾ ಕಾರಣ ಒರಡ್ದೊರನೆ ಪೆಟ್ಟು ಬಿಡ್ದಿತ್ತಂಡ. ನಾಟಕ, ಯಕ್ಷಗಾನ, ಭರತನಾಟ್ಯ ಇಂಚಿತ್ತಿ ರಂಗೋಗು ಭಾರಿ ನಷ್ಟ ಆದ ಕಲಾವಿದರು ಕಂಗಾಲಾದಿತ್ಯರ. ಇತ್ತೆ ಸಾಂಸ್ಕೃತಿಕ ಲೋಕ ಕೂಡ ಕಣ್ಣು ಬುಲೆ ಒಂದುಂಡು. ಬುಧರ ಕದ್ರದ ಜಾತ್ರೆಡ್ 7ನೇ ದೀಪೋತ್ಸವದಾನೆ ತುಳುನಾಡ ತುಡರು ತಂಡ ಕುಡ್ಲಾ ಮುಕ್ಲು ಕದ್ರ ನವನೀತ ಶೆಟ್ರು ಬರೇನ ಹೊಸ ತುಳು ಜಾನಪದ ನಾಟಕ ಮಾರಿಯಮ್ಮ ಪ್ರದರ್ಶನ ಮಲ್ತಿರ. ಕೊರೋನಾ ಕಾರಣ ಇಡೀ ಸಾಂಸ್ಕೃತಿಕ ರಂಗೊನೆ ಒರಕು ದಮ್ಮುಂತು ನಂಚ ಆದಿತ್ತುಂಡು. ತುಳುನಾಡು ನಾಟಕ, ಯಕ್ಷಗಾನ, ಭರತನಾಟ್ಯ ಇಂಚ ಅವೇತು ಸಾಂಸ್ಕೃತಿಕ ಕಲೆ ಬಾನುತ್ತರದಾತ ಏರ್ದು ಮಲ್ಲ ಪುದರ್ ಮಲ್ತದಿತ್ತುಂಡು. ಒರೊಡ್ತುರನೆ ತೆಡಿಲು ಪಾಡದು ನಂಚ ಕೊರೋನಾ ಬೈದುಂಡು. ನಾಟಕ ಕಲಾವಿದರು, ಯಕ್ಷಗಾನ ಕಲಾವಿದರು, ನಾಟ್ಯ ಕ್ಷೇತ್ರದ ಕಲಾವಿದರು ಮಾತ್ರ ಮೂಲೆ ಸೇರ್ದು ಭಾರಿ ಕಷ್ಟ ಅನುಭವಿತರು. ಇತ್ತಿತ್ತೆ ಮೆಲ್ಲ ಮೆಲ್ಲ ಲಕ್ಕು ನಂಚ ಆತಂಡು. ಕದ್ರಿದ ಸಿರಿ ಮಂಜುನಾಥೇಶ್ವರ ದೇವಸ್ಥಾನದ ವರ್ಷಾತಿ ಜಾತ್ರೆಡು ಬುಧವಾರ ರಡ್ಡನೇ ದೀಪೋತ್ಸವದ ಪೊರ್ತುಡು ಕುಡ್ಲದ ತುಳುನಾಡ ತುಡರ್ ಕೂಟದ ಕಲಾವಿದರು ಮಾರಿಯಮ್ಮ ತುಳು ಜನಪದ ನಾಟಕ ಪ್ರದರ್ಶನ ಮಾಡುತ್ತಿದ್ದರು. ಕೊರೋನಾ ಕಷ್ಟುಡಿತ್ತಿನ ಕಲಾವಿದರು ಸುರುತ ಸರ್ತಿ ಕೂಡ ವೇಷ ಪಾಡ್ದರು. ಅಕ್ಲಿನ ಬಾಡ್ದಿನ ಮೋನೆಡು ಕೂಡ ಐಸ್ರ ಮೂಡ್ದುಂಡು. ಬೋಳಾರದ ಹಳೇಕೋಟೆ ಶ್ರೀ ಮಾರಿಯಮ್ಮ ಸಂಶೋಧನಾ ಗ್ರಂಥ ಬರೆತಿನ ಪೌರಾಣಿಕ ನಾಟಕ ಬರೆಪುನ ಪುಗಾರ್ತಿದ ಯಕ್ಷಗಾನ ಕಲಾವಿದರು ಕದ್ರಿ ನವನೀತ್ ಶೆಟ್ರ್ ಆ ಗ್ರಂಥದ ಉಮೇದಡು ಮಾರಿಯಮ್ಮ ಪನ್ಪುನ ತುಳು ಜನಪದ ನಾಟಕ ಕಟ್ಟಿದರು. ಕದ್ರಿ ಕ್ಷೇತ್ರದ ಅಂಗಣೋಡು ಅವಿನ ನಯನ ಕೋಟ್ಯ ನಿರ್ದೇಶನಡು ತುಳುನಾಡ ತುಡರ್ ತಂಡದ ಕಲಾವಿದರು ಪ್ರದರ್ಶನ ಮಲ್ತದರು. ನಾಟಕ ಯಕ್ಷಗಾನ ತೂವಂದೇ 10 ತಿಂಗಳುಡ್ದು ಕಟ್ಟುಪಾಡ್ನಂಚ ಆದಿತ್ತಿನ ಕಲಾಭಿಮಾನಿಲು ಮಾರಿಯಮ್ಮ ನಾಟಕನು ತೂದು ಕೊರೋನಾ ಕಾರಣ ಮನಸ್ಸದ ಒತ್ತಡೊಡ್ದು ಬಿಡುಗಡೆ ಆತಿರಂದು ಪನುಲಿ. ಕಂಬೋಲಿ ಪೊದೆತ್ತದು ಆ ದೇವಿನ ಕಟದು ಆ ಗುಂಡಿಗೆ ನೋಕುದು ಬಿಟ್ಟೆ. ಉಲ್ಲಯ್ಯ
ಇಟ್ಟೆ ಆ ಮುದಲೆದ ಬಂಜಿದುಲೈ ದೇವಿ ಕರ ಒಂದು ಲಲದಾನ ಊರ ಪಿದೈದ ಈ ಗುಂಡಿಡುಪ್ಪುನ ಮುದಲೆಗೆ ವರ್ಷ ಗೊಂಜಿ ನರಬಲಿ ಕೊರೊಂದಿತ್ತೆ ಅವು ಯಾನು ಸಾಂಕಿದಿನ ಮುದಲೆ ವರ್ಷ ಗೊಂಜಿ ಎರ್ಮೆನೆ ಮುದಲೆಗೆ ತಿನಸು ಕೊರೊಂದಿತ್ತೆ ವರ್ಷ ಗೊಂಜಿ ಕುದುರೆ ಎನ್ನ ಮುದಲೆದ ಬಡವು ಕತ್ತ ಒಂದಿತ್ತೆಂದು ಇನಿ ಆ ತಾಂಡಾಲ ಮುಂಡೇನು ಕಂಬೊಳಿ ಸುತ್ತದು ಗುಂಡಿಗೆ ದಕ್ಕಿದೆ ಮುದಲೆ ಗುಂಡಿ ಅಳಕೊಂದು ಅವು ಆ ಮುದಲೆ ಆ ಚರ್ಬಿದ ಕೊಣ್ಣನ್ನು ನಿಂಗಿದು ಜೀರ್ಣ ಮಲ್ಪರೆ ನೀರಿದ ಉಲೈ ತಲಕ ಮಲಕ ಗೊಬ್ಬಂದುಂಡು ತಲಕ ಮಲಕ ಗೊಬ್ಬನಿಯ ಮುದಲದ ಬೆರಿಗು ತೊಂದಿನ ಎನ್ನ ಮುದಲದ ನೆತ್ತಿಗೆ ಕಾಲು ಬೀದು ಉಂಟುದನ ಪನೆ ಪನೆ ಮಾಟ ಮಂತ್ರದ ಹೊರಟು ಮುದಲದ ಬಂದಿದ್ದು ಪಿದಾಯ ಬತ್ತನ ಪನೆ ಈ ದೇವಿಯತ್ತೆ ಈ ಮಾರಿ ಏನನು ಮುದಲ ಗುಂಡಿಗೆ ರಕ್ಕಾಯ ಆ ಮುದಲನೆ ಪಟ್ಟ ಮಂಚ ಅಂಡು ಕೆದುಟ್ಟಿತ್ತಿನ ಜೀವ ಜಂತುಳು ಮಲ್ಲಿಗೆ ಸಂಪಾಯಿ ಸೇವಂತಿಗೆ ಪುರ್ಪಾದು ಏನನು ಸಿಂಗಾರ ಮಲ್ತುಂಡು ತೂಲ